ನಮಸ್ಕಾರ. ಎಪಿಸೋಡ್ ನಂಬರ್ 1 ನಮ್ಮೀಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿದ್ದೀನಿ 2 ನಿಮಿಷದಲ್ಲಿ ಮಸಾಲ ಆಮ್ಲೆಟ್ನ ಹೇಗೆ ಮಾಡೋದು ಅಂತ. ಸೊ ಮೊದಲನೇದಾಗಿ ನಾನು ತೊಗೊಂಡಿದ್ದೀನಿ ಟೊಮ್ಯಾಟೊ, ಹಾಗೆ 2ರಿಂದ 3 ಹೆಚ್ಚಿರೋ ಅಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಿಕ್ಕ ಗೆಡ್ಡೆ, ಈರುಳ್ಳಿ ಮತ್ತು ಕೊತ್ತಂಬರಿ ತೊಗೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಧನಿಯಾ ಪೌಡರ್ ಮತ್ತು ಜೀರಾ ಪೌಡರ್. ಬೇಕು ಅಂದರೆ ಆಪ್ಷನಲ್ ಮ್ಯಾಗಿ ಪೌಡರ್ ಇಲ್ಲಾಂದರೆ ಚಿಕನ್ ಮಸಾಲ ತೊಗೋಬೋದು. ನಾನು ಚಿಕನ್ ಮಸಾಲ ತೊಗೊಂಡಿದ್ದೀನಿ ಮತ್ತು 2 ಮೊಟ್ಟೆ. ಸೊ ಇಷ್ಟು ಕೂಡ ನನಗೆ ಬೇಕಾಗಿರೋವಂಥ ಐಟಮ್. ಮನೇಲೇ ಯೂಸ್ ಮಾಡಿಕೊಂಡು ಆರಾಮಾಗಿ ಮಾಡ್ಬೋದು ಇದನ್ನು.